ವೆಲ್ಕಮ್ ಟು ರಾರಾ ಚಾನಲ್. ನಾನಿವತ್ತು ಸ್ವಲ್ಪ ಈಸಿ ಪ್ರೊಸೆಸ್ಸಲ್ಲಿ ಮೈಸೂರು ಪಾಕ್ ಹೇಗೆ ಮಾಡಿ ತೋರಿಸ್ತಾ ಇದ್ದೆ ನೋಡಿ. ನಾನಿಲ್ಲಿ ಕಟ್ಲೇಟ್ ತಗೊಂಡಿದ್ದೆ. ಕಟ್ಲೇಟಿಗೆ 2 ಟೇಬಲ್ ಚಮಚ ತುಪ್ಪ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬ. ಹೀಗೆ ಮಿಕ್ಸ್ ಮಾಡ್ಕೊಂಡದ್ದು. ಹೀಗೆ ಸಾರನ್ಸಿಟ್ಕೊಂಡು ಬಿಡುವ, ಆಗ ಉಂಡೆ ಉಂಡೆ ಇರುವುದೇ ಇಲ್ಲ. ನೋಡಿ ಫ್ರೆಂಡ್ಸ್, 2 ಲೋಟ ತುಪ್ಪ ಹಾಕ್ಕೊಳ್ಳುವ, ಬಿಸಿಗಿಟ್ಕೊಳ್ಳುವ. 2 ಲೋಟ ಸಕ್ಕರೆ ಹಾಕಿ ಮುಳುಗುವಷ್ಟು ನೀರು ಹಾಕುವ. ಚೂರು ಈಗ ಈ ನಾರು ಪಾಕ ಬರಬೇಕು, ತೋರಿಸ್ತೇವೆ. ಆ ಪಾಕ ಬರುವವರೆಗೂ ಒಲೆ ಮೇಲೆ ಕುದಿಸುವ ಇದನ್ನು. ನೋಡಿ ಫ್ರೆಂಡ್ಸ್, ಹೀಗೆ ನೋಡಿ, ಒಂದು ಚೂರು ಎಳೆ ಬರಬೇಕು. ಹೀಗೆ ಒಂದು ನೂಲು ಪಾಕ. ಈಗ ಕಡ್ಲೇಟ್ ಹಾಕೊಂಬಿಡಕ್ಕೆ. ನೋಡಿ ಫ್ರೆಂಡ್ಸ್, ಬದಿಯಲ್ಲಿ ತುಪ್ಪ ಬಿಸಿಯೇ ಇರಬೇಕು. ಹೀಗೆ ಬಿಸಿ ಬಿಸಿ ತುಪ್ಪ ಹಾಕ್ತಾ ಮಕ್ಕಿತಾ ಇರುವ. ನೋಡಿ ಫ್ರೆಂಡ್ಸ್, ತುಪ್ಪ ಬಿಟ್ಕೊಂತಾಯ್ತು. ಈಗ ಹೈ ಕ್ಲಾಸ್ ಆಗಿದೆ ನೋಡಿ. ಆಯ್ತು, ಈಗ ಇನ್ನು ಟ್ರಾನ್ಸ್ಫರ್ ಮಾಡೋದೆ ಇದನ್ನು ಬೌಲ್ಗೆ. ನೋಡಿ ಫ್ರೆಂಡ್ಸ್, ಹಾಕಿಬಿಡುವ. ಹೆಚ್ಚು ಒತ್ತಬಾರ್ದು, ಹೀಗೆ ಹಾಗೆ ಸ್ವಲ್ಪ ಇದು ಮಾಡಿದ್ರೆ ಆಯ್ತು. ನೋಡಿ, ಒಂದು 5 ನಿಮಿಷ ಬಿಟ್ಟು ಪೀಸ್ ಮಾಡಿ. ಸಮಯ ಮೈಸೂರು ಪಾಕ್ ಒಂದು ಸರಿ ಚಪ್ಪಾಗಬೇಕು ಪೀಸ್ ಮಾಡ್ತಾರೆ. ಯಾವ ತಲೆ ವಿಷಿ ಇಲ್ಲ. ಈ ಥರ ಮಾಡಿದರೆ ನಮಗೇನು ಹಾಳಾಗುವ ಪ್ರಶ್ನೆಯೇ ಇಲ್ಲ. ಹೈ ಕ್ಲಾಸ್ ಆಗಿದೆ. ಪೀಸ್ ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಪೀಸ್ ಮಾಡ್ತಾ ಇದ್ದೆ. ಈಗ ನಮಗೆ ಕೆಲವು ಸಲ ತಲೆ ಬಿಸಿ ಯಾವಾಗದು ಯಾವಾಗಂದರೆ, ನಾವು ಒಂದೊಂದು ಸಲ ಕೆಲವು ಸಲ ಒತ್ತಿನ ಚೂರು ಎಲ್ಲರೂ ಬಿದ್ದರೆ ಆಗ ಮಾತ್ರ ತುಪ್ಪ ಸಾಕತ್ತಿಲ್ಲ. ನಮ್ಗೆ ಲಾಸ್ಟ್ ಮಚ್ಚೋಗಿ ಗೊತ್ತಾಗ್ತದೆ ತುಪ್ಪ ಬಿಡಬೇಕದು. ತುಪ್ಪ ಯಾವಾಗ ಬಿಡಲಿಲ್ಲೋ ಪಟಕ್ಕನೆ ಇನ್ನೊಂಚೂರು ಪಾಕ ರೆಡಿ ಇಟ್ಕೊಳ್ಬೇಕು ನಾವು ತುಪ್ಪ ಬಿಸಿಗೆ. ಯಾಕಂದರೆ ಅದು ಮಚ್ಚುವಾಗ ಹೆಚ್ಚು ಮಚ್ಚಿದ್ರೆ ಮತ್ತೆ ಕರಟಿ ಹೊತ್ತು ತುಪ್ಪ ಬೀಳ್ತಾನೇ ಇರಬೇಕು ನಮ್ಮದು ಮೈಸೂರು ಪಾಕ ಆಗುವವರೆಗೆ. ಹಾಗೆ ನಂದು ಕರೆಕ್ಟಾಗಿದೆ. ನೋಡಿ ಫ್ರೆಂಡ್ಸ್, ಅಡಿ ನಾನು ಬಟರ್ ಪೇಪರ್ ಹಾಕಿದ್ರಿಂದ ಸುಲಭ ಆಯ್ತು ನನಗೆ ತೆಗಿಲಿಕ್ಕೆಲ್ಲ. ಹೈ ಕ್ಲಾಸ್ ಆಗಿದೆ ಪೀಸಸ್ ಎಲ್ಲ ನೋಡಿ. ಡಬಲ್ ಕಲರ್ ಹೇಗೆ ಬಂದಿದೆ ಅಂತ. ಹೀಗೆ ನಮ್ಮದು ಡಬಲ್ ಕಲರ್ ಬಂದರೆ ಹೈ ಕ್ಲಾಸ್ ಹೇಳಿ ಲೆಕ್ಕ. ನಮ್ಮ ಮೈಸೂರು ಪಾಕ್ ಹೈ ಕ್ಲಾಸ್ ಆಗಿದೆ, ಎಷ್ಟು ಸಾಫ್ಟ್ ಆಗಿದೆ ಪೀಸಸ್ ಕಾಣಿ. 2 ಕಲರ್ ನೋಡಿ, ಹಾಗೆ 2 ಕಲರ್ ಬರಬೇಕು ನಮ್ಮ ಮೈಸೂರು ಪಾಕ್. ನೋಡಿ ಫ್ರೆಂಡ್ಸ್, ಭಾರಿ ಸುಲಭದ ಮೆಥಡಲ್ಲಿ ಮೈಸೂರು ಪಾಕ್ ಮಾಡೋದು ತೋರಿಸಿದೆ. ಯಾರು ಸಹ ಹೊಸಬ್ರು ಸಹ ಮಾಡ್ಬೋದು ಈ ಥರ ಮೈಸೂರು ಪಾಕ್, ಹಾಳಾಗೋ ಪ್ರಶ್ನೆ ಇಲ್ಲ. ನೋಡಿ ಫ್ರೆಂಡ್ಸ್, ನಾವು 60 ವರ್ಷ ನಂದು ಮೈಸೂರು ಪಾಕ್ ಇಷ್ಟು ಪರ್ಫೆಕ್ಟ್ ಆಗಲಿಕ್ಕೆ ಕಾರಣ, ಒಂದು ನಾ ಹೇಳಿದೆ ಅಲ್ಲ ಹಾಳಾಗದಾಗೆ ಲಾಯಕ್ ಆಗೋ ಮೈಸೂರು ಪಾಕ್ ಹೇಳಿ. ಕಡಲೆ ಹಿಟ್ಟಿಗೆ ಬಿಸಿ ತುಪ್ಪ ಹಾಕಿ ಸರಿ ಮಿಕ್ಸ್ ಮಾಡಿ ಸಾರಣಿಸ್ಬೇಕು. ಆವಾಗ ನಮಗೆ ಒಳ್ಳೆ ಗರಿಗರಿ ಸಾಫ್ಟ್ ಮೈಸೂರು ಪಾಕ್ ಬರ್ತದೆ. ಆದ ಕಾರಣ ಹೀಗೆ ಮಾಡಿದ್ರೆ ಹೈ ಕ್ಲಾಸ್ ಆಗ್ತದೆ. ಹೀಗೆ ಖಂಡಿತ ಮಾಡಿ. ನನ್ನ ಚಾನಲ್ ಸ್ಟಾರ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿದಂತೂ ಮರೆಯಬೇಡಿ. ಥ್ಯಾಂಕ್ ಯು.